ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ ಕನ್ನಡ ಸ್ಪೋರ್ಟ್ಸ್ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲ್. ಇಂಡಿಯಾ ವರ್ಸಸ್ ವೆಸ್ಟ್ ಇಂಡೀಸ್ ಫಸ್ಟ್ ಟೆಸ್ಟ್ ಮ್ಯಾಚ್ ಇದೀಗ ಪ್ರಾರಂಭವಾಗಿದೆ. ಟಾಸ್ ಗೆದ್ದಿದ್ದು ವೆಸ್ಟ್ ಇಂಡೀಸ್ ತಂಡ, ಆಯ್ಕೆ ಮಾಡಿದ್ದು ಬ್ಯಾಟಿಂಗ್. ಇದೀಗ ಟೀಮ್ ಇಂಡಿಯಾ ತಂಡದಲ್ಲಿ ದೊಡ್ಡ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು. ಇಬ್ಬರು ಆಟಗಾರರು ಡೆಬ್ಯೂ ಮಾಡಿದ್ದಾರೆ ಟೀಮ್ ಇಂಡಿಯಾ ತಂಡಕ್ಕೆ. ಅವ್ರು ಯಾರು, ನಮ್ಮ ತಂಡದ ಪ್ಲೇಯಿಂಗ್ ಲೆವೆನ್ ಹೇಗಿದೆ, ನಮ್ಮ ಟೀಮ್ ಇಂಡಿಯಾ ಸದ್ಯಕ್ಕೆ ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತಿದೆ ನೋಡೋದಾದ್ರೆ, 6 ಓವರು ಬೌಲಿಂಗ್ ಮಾಡಿದ್ದಾರೆ, 21 ರನ್ಗಳನ್ನು ಒಡೆಸ್ಕೊಂಡಿದ್ದಾರೆ ವೆಸ್ಟ್ ಇಂಡೀಸ್ ತಂಡದ ಕೈಯಿಂದ. ನಮ್ಮ ಭಾರತ ತಂಡ ಟಾಸ್ನ ಸೋತು ಇವತ್ತು ಬೌಲಿಂಗ್ ಮಾಡ್ತಿದೆ, ಗೆಲ್ಲಬೇಕಾಗಿತ್ತು ಆದರೆ ಸೋತಿದ್ದಾರೆ, ಪರವಾಗಿಲ್ಲ. ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಹೇಗಿದೆ ಬನ್ನಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬದಲಾವಣೆ ಆಗಿದೆ. ಓಪನಿಂಗ್ ಬರೋದು ರೋಹಿತ್ ಶರ್ಮಾ ಮತ್ತು ಯಶಸ್ವಿ ಜೈಸ್ವಾಲ್ ಡೆಬ್ಯೂ ಮಾಡ್ತಾ ಇದ್ದಾರೆ. ಜೈಸ್ವಾಲ್ ಅವರು ಇವತ್ತಿನ ಪಂದ್ಯದಲ್ಲಿ, ಗಿಲ್ ಇರ್ತಾರೆ, ವಿರಾಟ್ ಕೊಹ್ಲಿ ಇರ್ತಾರೆ, ಅಜಿಂಕ್ಯ ರಹಾನೆ ಇರ್ತಾರೆ ವೈಸ್ ಕ್ಯಾಪ್ಟನ್, ರವೀಂದ್ರ ಜಡೇಜಾ ಇರ್ತಾರೆ, ಇಶಾನ್ ಕಿಶನ್ ಇರ್ತಾರೆ ವಿಕೆಟ್ ಕೀಪಿಂಗ್ ಕಮ್ ಬ್ಯಾಟ್ಸ್ಮನ್ ಆಗಿ, ಅವರು ಕೂಡ ಡೆಬ್ಯೂ ಮಾಡ್ತಾ ಇದ್ದಾರೆ. ರವಿಚಂದ್ರನ್ ಅಶ್ವಿನ್, ಶಾದ್ರುಲ್ ಠಾಕೂರ್, ಜಯದೇವ್ ಉನತ್ಕಟ್ ಮತ್ತು ಮೊಹಮ್ಮದ್ ಸಿರಾಜ್ ತಂಡದಲ್ಲಿ ಇದ್ದಾರೆ. ಈ ಒಂದು ಪ್ಲೇಯಿಂಗ್ ಲೆವೆನ್ ಅಲ್ಲಿ ಇಬ್ಬರು ಬದಲಾವಣೆ ಆಗಿದ್ದಾರೆ ಅಂತ ಹೇಳ್ಬೋದು. ಒಂದು KS ಭರತ್ ಅವರ ಜಾಗದಲ್ಲಿ ಇಶಾನ್ ಕಿಶನ್ ಬಂದಿದ್ದಾರೆ, ಪೂಜಾರ ಅವರ ಜಾಗದಲ್ಲಿ SSV ಜೈಸ್ವಾಲ್ ಅವರು ಬಂದಿದ್ದಾರೆ. 3 ಗಿಲ್ ಆಡ್ತಾರೆ, 2 SSV ಜೈಸ್ವಾಲ್ ಆಡ್ತಾರೆ. ನಮ್ಮ ಟೀಮ್ ಇಂಡಿಯಾ ತಂಡದಲ್ಲಿ ಇದೀಗ ಬದಲಾವಣೆ ಆಗಿದೆ. ಈ ಇಬ್ಬರು ಆಟಗಾರರು ನಮ್ಮ ತಂಡವನ್ನು ಬದಲಾವಣೆ ಮಾಡ್ತಾರಾ ನೋಡಬೇಕಾಗುತ್ತೆ. ಇಬ್ಬರು ಕೂಡ ಲೆಫ್ಟ್ ಹ್ಯಾಂಡರ್ಸು, ಒಳ್ಳೆ ಪ್ಲೇಯರ್ಗಳು, ಅಗ್ರೆಸಿವ್ ಪ್ಲೇಯರ್ಗಳು. ಆದರೆ ನಮ್ಮ ಭಾರತ ತಂಡ ಇವತ್ತು ಬ್ಯಾಟಿಂಗ್ ಆಡಲ್ಲ, ನಾಳೆ ಆಡ್ತಾರೆ. ಇವತ್ತು ವೆಸ್ಟ್ ಇಂಡೀಸ್ ಆಡಲಿ ಬ್ಯಾಟಿಂಗು, ವಿಕೆಟ್ ತೆಗಿಬೇಕು ನಮ್ಮ ಭಾರತ.